ನಮಸ್ಕಾರ ಎಲ್ಲರಿಗೂ. ಹೆಂಗೋ ಇವತ್ತು ಸಂಡೇ ಆಗಿರೋದ್ರಿಂದ ವೀಕೆಂಡ್ ರೈಡ್ಗೆ ಹೋಗೋಣ ಅಂತ ಬಂದಿದ್ದೀನಿ. ವೀಕೆಂಡ್ ರೈಡ್ ಡೆಸ್ಟಿನೇಷನ್ ಏನಾದರೂ ಕೇಳಿದರೆ ನನಗೂ ಗೊತ್ತಿಲ್ಲ ಇಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸುಮ್ಮನೆ ನಾರ್ಮಲ್ ಸಂಡೇ ರೈಡ್ ಏನಾದರೂ ಇದೆಯಾ ನೋಡೋ ಜಾಗ, ಸುಮ್ಮನೆ ಎಕ್ಸ್ಪ್ಲೋರಿಂಗ್ ದ ಅನ್ಎಕ್ಸ್ಪ್ಲೋರ್ಡ್ ಅಂತಲೇ ಹೇಳ್ಬೋದು. ಅನ್ಎಕ್ಸ್ಪ್ಲೋರ್ಡ್ ಮೈಸೂರು ಸೀರೀಸ್ ಅಂತಾನೆ. ಇವತ್ತು ನಾನು ಇಲ್ವಾಲ ಸೈಡು ಸುಮ್ಮನೆ ಸುತ್ತಾಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ವಾಲ ಕ್ರಾಸ್ ಆ ಕಡೆ ನೋಡೋಣ, ಏನಾದರೂ ಚೆನ್ನಾಗಿರೋ ಜಾಗ ಇದೆಯಾ ಏನು ಕತೆ ಅಂತ ನೋಡ್ಕೊಂಡು ಹೋಗ್ತೀನಿ ಅಲ್ಲಿಂದ. ನೀವು ನಂಗೆ ಕೇಳ್ಬೋದು ಎಷ್ಟೊತ್ತಿಗೆ ಹೊರಟಿದ್ದೀನಿ ಅಂತ. ಮನೆಯಿಂದ ಮಧ್ಯಾಹ್ನ ಹೊರಟಿದ್ದೀನಿ, ಬಿಸಿಲು ಜಾಸ್ತಿ, ಸ್ವೆಟರ್ ಹಾಕಿರೋದು ಉಪಯೋಗನೇ ಇಲ್ಲ ಗುರು. ಸ್ವೆಟರ್ ಏನಕ್ಕೆ ಹಾಕೊಂಡೆ ಅಂತ ಹೇಳಿದ್ರೆ ಬರ್ತಾ ಇರ್ಬೇಕಾದ್ರೆ ಏನೋ ಲೇಟ್ ಆಗೋಯ್ತು, ಚಳಿ ಇರ್ಬೋದೇನೋ ಅಂದ್ಕೊಂಡು ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಇಲ್ಲಿ ಇಲ್ವಾಲ ಕ್ರಾಸ್ ಇದೆಯಲ್ಲ, ಒಳಗೆ ಹೋಗ್ತಾ ಇದ್ದೀನಿ. ನೋಡಬೇಕು ರೋಡ್ ಎಲ್ಲಿ ಕರ್ಕೊಂಡು ಹೋಗುತ್ತೆ, ಯಾವ ಊರಿಗೆ ಹೋಗುತ್ತೆ, ನೋ ಐಡಿಯಾ ನನಗೆ. ಹಿಂಗೇ ಸುಮ್ಮನೆ ಸುತ್ತಾಡೋಕ್ಕೆ ಬಂದಿದ್ದೀನಿ. ಎಲ್ಲೋದ್ರೂ ಇದನ್ನ ಬಿಡಲ್ಲ ಗುರು, ರೋಡಿಗೆ ಬುದ್ಧಿ. ಎಷ್ಟೇ ಚೆನ್ನಾಗಿರಲಿ ರೋಡು, ಮಧ್ಯದಲ್ಲಿ ಒಂದು ಪೈಪ್ಲೈನ್ ಹಾಕೋಕ್ಕೆ ಅಗ್ದೇ ಆಗಿದ್ದಾರೆ. ಅಗ್ದ ಮೇಲೆ ಫಿಲಪ್ಪು ಮಾಡಲ್ಲ. ಏನು ಮಾಡೋಣ ಹೇಳ್ರಪ್ಪ ಇಂಥ ಜನರಿಗೆ. ಒಂದು ಲೊಕೇಶನ್ ನೋಡಿದೆ ಮ್ಯಾಪ್ಸಲ್ಲಿ, ಸ್ವಲ್ಪ ಅನ್ಎಕ್ಸ್ಪ್ಲೋರ್ಡ್ ಆಗಿತ್ತು. ಆ ಲೊಕೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಓವರ್ಟೇಕ್ ಮಾಡಿ ಹೋಗಿಲ್ಲ ಅಂತ ಹೇಳಿದ್ರೆ ಬಸ್ಸಿಂದನೇ ಇರ್ಬೇಕು ಗುರು, ಆಗೋದೇ ಇಲ್ಲ. ಅರೌಂಡ್ 1 year ಬ್ಯಾಕ್ ನಾನು ಮತ್ತು ನನ್ನ ಫ್ರೆಂಡ್ ಶ್ರೇಯಸ್ ಅಂತ ರೆಗ್ಯುಲರಾಗಿ ಸೈಕ್ಲಿಂಗ್ ಮಾಡ್ಕೊಂಡು ಬರ್ತೀವಿ ಗುರು ಈ ರೋಡಲ್ಲಿ, ಎವ್ರಿ ಸಂಡೇಸ್. ಇವಾಗ ನೆನಪಾಗ್ತಾ ಇದೆ. ಸಾಗರ್ ಕಟ್ಟೆ ತನಕ ಹೋಗ್ತಾ ಇದ್ವಿ. ಸಾಗರ್ ಕಟ್ಟೆಯಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ನೀರು ಕುಡ್ದು ಪುನಃ ತಿರ್ಗಾ ರಿಟರ್ನ್. ವಾವ್, ಅಲ್ಟಿಮೇಟ್ ಆಗೈತೆ ಗುರು ಇದು. ಸಕ್ಕದಾಗಿ ಕಾಣಿಸ್ತಾ ಇದೆ ಇಲ್ಲಿಂದ ಅಂತೂ ವ್ಯೂ. ವಾವ್ ಮ್ಯಾನ್, ಅಲ್ಟಿಮೇಟ್ ಆಗೈತೆ. ಒಳ್ಳೆ ಧನುಷ್ಕೋಡಿ ಫೀಲ್ಸ್ ಗುರು ಇಲ್ಲಿ. ಆ ಸೈಡಿಂದ ಅಂತೂ ರೈಲ್ವೆ ಟ್ರ್ಯಾಕು, ಈ ಕಡೆ ಅಂತೂ ಕಂಪ್ಲೀಟ್ KRS. ಅಲ್ಟಿಮೇಟ್ ಆಗೈತೆ. ಯಾವತ್ತು ಈ ಲೆವೆಲ್ ತನಕ ನೀರೇ ತುಂಬಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು. ಅರೌಂಡ್ 1 year ಬ್ಯಾಕೆಲ್ಲ ಸೈಕ್ಲಿಂಗ್ ಬರ್ತಾ ಇದ್ವಿ ರೆಗ್ಯುಲರ್ ಆಗಿ, ಒಂದು ದಿನನೂ ಈ ರೇಂಜಿಗೆ ನೀರು ತುಂಬಿರಲಿಲ್ಲ ಗುರು. ಈ ಕಡೆ ಕ್ರೇಜಿ ಆಗೈತೆ, ಅಲ್ಟಿಮೇಟ್, ಅತ್ಯದ್ಭುತ. ಕ್ರೇಜಿ. ಇವತ್ತು ನಾವು ಹೋಗ್ತಾ ಇರೋ ಲೊಕೇಶನ್ ಹೆಸರು ಶಿರೂರು ಡ್ಯಾಮ್ ಅಥವಾ ಉಂಡವಾಡಿ ಕಟ್ಟೆ ಅಂತಲೂ ಕರೀತಾರೆ. ಈ ಲೊಕೇಶನ್ ಮೈಸೂರಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಸದ್ಯಕ್ಕೆ ಆ ಲೊಕೇಶನ್ ಬಗ್ಗೆ ನನಗೆ ಇಷ್ಟೇ ಗೊತ್ತಿದೆ. ಮಳೆ ಬಂದಾಗಂತೂ ಫುಲ್ ಸರಿಯಾಗಿ ಈ ಕಡೆ.
ಮೈಸೂರಿಂದನಾ? ಮೈಸೂರಾ? ಗಾಡಿ ಮೈಸೂರದಲ್ವಾ? ಅದಕ್ಕೆ ಕೇಳಿದೆ. ಓಕೆ. ನೀರು ಫುಲ್ ತುಂಬಿದೆ. ಇದಕ್ಕಿಂತ ಇನ್ನೂ ಜಾಸ್ತಿ ತುಂಬಿತ್ತಾ ಮುಂಚೆ? ಮೈಸೂರು ಸುತ್ತಾಡ್ತಿದ್ದೆ ಹಂಗೆ, ಒಂದು ಸಂಡೇ ಅಲ್ವಾ. ಇನ್ನೂ ಜಾಸ್ತಿ ಬರುತ್ತಾ? ಶಿರೂರು ಡ್ಯಾಮ್ ಅಥವಾ ಉಂಡವಾಡಿ ಕಟ್ಟೆ, ಇಲ್ಲಿ ಲಕ್ಷ್ಮಣ್ ನದಿ ಹರಿಯುತ್ತೆ. ಈ ಲೊಕೇಶನ್ ತುಂಬಾ ಐಸೋಲೇಟ್ ಆಗಿದೆ. ಈ ಲೊಕೇಶನಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ಬರ್ಡ್ಸ್ ಕೂಡ ಕಾಣಿಸ್ಕೊಳ್ಳುತ್ತೆ. ಬರ್ಡ್ ಫೋಟೋಗ್ರಫಿಗಂತೂ ಹೇಳಿ ಮಾಡಿಸಿರೋ ಜಾಗ ಇದು. ಲೋಕಲೈಟ್ಸ್ ಇಲ್ಲಿ ಮ್ಯಾಕ್ಸಿಮಮ್ ಫಿಶಿಂಗ್ ಮಾಡ್ತಾ ಇರ್ತಾರಂತೆ, ಅದನ್ನು ನೀವು ನೋಡ್ಬೋದು. ಐ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೋಬೋದು. ಹಾಗೆ ನೀವು ಈ ಟೈಮಲ್ಲಿ ಏನು ಯೋಚನೆ ಮಾಡ್ತಿದ್ದೀರೋ ಅದನ್ನು ಕಮೆಂಟ್ ಮೂಲಕ ನಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೋಬೋದು. ನೀವೇನಾದರೂ ಈ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನಿಮ್ಗೆ ಏನಾದರೂ ಈ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ಅನಿಸಿದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಪ್ರತಿಯೊಬ್ಬರ ಹತ್ರನೂ ಶೇರ್ ಮಾಡ್ಕೋಬೋದು. ಟಿಲ್ ದೆನ್, ರೈಡ್ ಸೇಫ್ ಆ್ಯಂಡ್ ಎಕ್ಸ್ಪ್ಲೋರ್ ದ ಅನ್ಎಕ್ಸ್ಪ್ಲೋರ್ಡ್.